ದಯವಿಟ್ಟು ಸಮಾಧಾನವಾಗಿ ಕೇಳಬೇಕು, ಸಮಾಧಾನವಾಗಿ ಕೇಳಬೇಕು. ಇಲ್ಲಿ ಇಲ್ಲಿ ಪ್ರಶ್ನೆ ಪಾಪ ಹುಡುಗನ ಬಗ್ಗೆ ಅನುಕಂಪ ಏನು ಹೇಳ್ತಾ ಇದ್ದಾರೆ. ನಾನು ನಿನ್ನೆ ದಿನ ಯಾವ ಡಾಕ್ಟ್ರಿಗೆ ಫೋನ್ ಮಾಡಿದ್ದೇನೆ, ಅವ್ರ ಕುಟುಂಬದ ಸದಸ್ಯರಿಗೆ ಮಾತನಾಡಿದ್ದೇನೆ, ಅದೆಲ್ಲ ವಾಯ್ಸ್ ರೆಕಾರ್ಡ್ ಇರುತ್ತೆ. ನಾನು ಏನು ಮಾತನಾಡಿದ್ದೇನೆ ಆ ಕುಟುಂಬಕ್ಕೆ, ಡಾಕ್ಟರ್ ಹತ್ರ ಏನು ಮಾತನಾಡಿದ್ದೇನೆ, ವಾಯ್ಸ್ ರೆಕಾರ್ಡ್ ಇದೆ ಅಲ್ಲಿ. ನಿಮ್ಮ ಪೊಲೀಸ್ ಇಲಾಖೆಯವ್ರು ಮಾಡ್ಕೊಂಡಿರ್ತಾರೆ ಪ್ರತಿಯೊಂದು ನೋಡ್ರಿ, ಅವ್ರು ರೆಕಾರ್ಡ್ ಮಾಡೋದು ತಮಗೆ ಗೊತ್ತು. ಇಲ್ಲಿ ಪ್ರಶ್ನೆ ಪೊಲೀಸ್ ಇಲಾಖೆ ರೆಕಾರ್ಡ್ ಮಾಡಿರ್ತಾರೆ ತಮಗೆ ಗೊತ್ತು. ನೀವು ತನಿಖೆಗೆ ಆದೇಶ ಮಾಡಿದ್ರೆ ಇವತ್ತಿನ ತಂತ್ರಜ್ಞಾನದ ಇವತ್ತಿನ ಮುಖ್ಯಮಂತ್ರಿ ಸಾಯ್ಬೇಕು, ಅದ್ರ ಮೇಲೆ ನಾನು ರಾಜಕೀಯ ಮಾಡಬೇಕು ಅಂತ ಹೊರಟಿದ್ದೆ ಅಂತ ಹೇಳಿ ನನ್ನ ಮೇಲೆ ಈಗ ಅಪಾದನೆ ಮಾಡಿರೋದು. ಇಲ್ಲಿ ನಾನು ಟ್ರಾನ್ಸ್ಫರ್ಗೆ ನನಗೆ ಸಂಬಂಧ ಇಲ್ಲ ಅಂತ ಹೇಳಿದ್ರಲ್ಲ, ನಿನ್ನೆ ಹೇಳಿರೋ ಹೇಳಿಕೆ ಇದು ನಿಮ್ಮ ಸರ್ಕಾರಿ ನೌಕರ ಮಂತ್ರಿ ಸರ್ಕಾರಕ್ಕಿಂತ ದೊಡ್ಡವನ, ಸರ್ಕಾರಕ್ಕಿಂತ ದೊಡ್ಡವನ, ಮಂತ್ರಿಗಿಂತ ದೊಡ್ಡವನ. ಅವನು ಮಾತಾಡಿರ್ತಕ್ಕಂಥ ವಿಡಿಯೋ ರೆಕಾರ್ಡು ಇದೆ ಎಲ್ಲ ವಿಚಾರ ಸರ್ಕಾರಿಗೆ ಸಾರಿಗೆ. ಅದಕ್ಕೋಸ್ಕರ ತನಿಖೆ ಆಗಲೇಬೇಕು ಇಲ್ಲಿ. ಅದಕ್ಕೆ ಸರ್ಕಾರದ ಪರವಾಗಿ ರಾಜೀನಾಮೆ ಕೊಟ್ಟು ಹೊರಗಿರ್ಲಿ, ಅದನ್ನ ಅಧಿಕ ಸರ್ಕಾರ ಪರವಾಗಿ ಸಾರಿಗೆ ಸಚಿವ ರಾಜೀನಾಮೆ ಕೊಟ್ಟರೆ ಸಾರಿಗೆ ಸಚಿವರನ್ನ ಕೇಳಿ. ಮಾಜಿ ಮುಖ್ಯಮಂತ್ರಿಗಳು ಸಾರಿಗೆ ಸಚಿವರನ್ನ ಕೇಳಲಿಕ್ಕೆ ಬಯಸ್ತೀನಿ. ಇವನು ಇವನು ಹೇಳ್ತಾನೆ ಮಂತ್ರಿಗಳ ಆದೇಶ ಅವ್ರು ಸೂಚನೆ ಕೊಟ್ಟರು ಅಂತ ಹೇಳಿ ಮಂತ್ರಿಗಳ ಸೂಚನೆ ಮೇರೆಗೆ ನಮ್ಮ ಕಾರ್ಯಕರ್ತ ಅದಕ್ಕೆ ನಾನು ಓದೆ ಅಂತ ಹೇಳಿದ್ರು. ದಯಮಾಡಿ ಕೇಳಿ ಅಧ್ಯಕ್ಷರೇ, ಅವ್ರ ಕಾರ್ಯಕರ್ತ ಆಗಿದ್ರೆ ಅವ್ರ ಕಾಳಜಿ ಇದ್ದಿದ್ರೆ ಆ ಹಾಸ್ಪಿಟಲ್ ಇಂದ ಹೈಟೆಕ್ ಹಾಸ್ಪಿಟಲ್ ಅವರೆಲ್ಲ ಕೂಡ ಚಲೋ ಸ್ವಾಮಿ ಹೇಳಿದ್ದಾರೆ. ಮತ್ತೆ ಮತ್ತೆ ಯಾಕೆ ಹೇಳ್ತೀರಿ? ಮತ್ತೆ ಮತ್ತೆ ಚಲೋ ಸ್ವಾಮಿ ಹೇಳಿದ್ದಾರೆ ವಿಚಾರ. ಈಗ ಸರ್ಕಾರ ವರ್ಗಾವಣೆ ಬಗ್ಗೆ ಸಾರಿಗೆ ಸಚಿವರು ಉತ್ತರ ಕೊಡ್ತಾರೆ. ಒಂದ್ ನಿಮಿಷ ಅಧ್ಯಕ್ಷರೇ, ನನ್ನ ಜೀವನದಲ್ಲಿ ಲಕ್ಷಾಂತರ ಬಡ ಕುಟುಂಬಗಳ ಜೀವ ಉಳಿಸಿರೋ ನಾನು ಸರಿ. ಈಗ ಈಗ 20 ಲಕ್ಷ 30 ಲಕ್ಷ ಕೈಯಿಂದ ಖರ್ಚು ಮಾಡಿ ಬಡ ಕುಟುಂಬಗಳ ಜೀವ ಉಳಿಸಿದ್ರೆ ಬೋರ್ ಮಾರ ಟ್ರಾನ್ಸ್ಪ್ಲಾಂಟು ಅಂತ ಕಾಯಿಲೆಗಳಿದ್ದವ್ರನ್ನ ಜೀವ ಉಳಿಸಿದ್ವಿ. ನಾನು ಇವ್ರ ತರ ಕೊಲೆಗಡಿಕೆ ನಿಮ್ಮ ವಿಚಾರ ಸರ್ಕಾರ ಇವತ್ತು ಕೇಳಿದೆ. ಸರ್ಕಾರ ಇಲ್ಲಿ ಅಧ್ಯಕ್ಷರೇ ನಿಮ್ಮ ಕುಟುಂಬ ಮಂತ್ರಿ ಈಗ ಕುಮಾರಸ್ವಾಮಿ ಅಧ್ಯಕ್ಷ ನೋಡಿ ಇಲ್ಲಿ ನೋಡಿ ತೆಗೆದಿದ್ದಾರೆ ಸಮಾಧಾನ
ಬಾಲಕೃಷ್ಣ ನಿಮ್ಗೆ ಏನಾಯ್ತಪ್ಪ ಅಧ್ಯಕ್ಷ ಮಾತಾಡ್ದಲ್ಲ ಕುಮಾರಸ್ವಾಮಿ ಮರಿಬೇಡಿ ಪ್ರಧಾನಿ ಮಾಡಿರೋದು ಅಧ್ಯಕ್ಷ